गुड मॉर्निंग एवरीवन। मैं भी जस्ट 70 ना। हाँ, यू आर तो मिनिमम 30 आगे क्लास स्टार्ट करना था। मैं फ्रेंड्स से इन्फॉर्म मार दी क्विक। फ्रेंड्स से इन्फॉर्म मार दी जॉइन आ के दी। मिनिमम 30 बैठी हुआ तो 30 स्टूडेंट्स अगले बैठी हुआ तो वन मोर थिंग। बिगिनिंग बंद मिडल हमबिड़ती आम लास्ट 5 मिनट्स 2 मिनट्स बंद जॉयन आती रि प्लीज। आ रीति माक होबड़ी निम्गे लॉस अटेंडेंस इला अंद्र निन्े 28 मेंबर्स लास्ट बड़े 25 मेंबर्स या इन बिटवीन होती रि ओनली 19 ನಿಮ್ಮ ಫ್ರೆಂಡ್ಸಿಗೆಲ್ಲ ಇನ್ಫಾರ್ಮ್ ಮಾಡ್ರಿ ಹೇಳಿ ನಿಮ್ಮ ಫ್ರೆಂಡ್ಸಿಗೆ ಬರೋದು ಹೋಗೋದು ಬರೋದು ಹೋಗೋದು ಯಾಕೆ ಈಗ ಒಂದು 40 ಮಿನಿಟ್ಸ್ ಕ್ಲಾಸ್ ಕೇಳೋಕ್ಕಾಗಲ್ಲ ನಿಮ್ಗೆ ಇದು ನಿಮಗೆ ಕಾಲೇಜ್ ಪ್ಲಾ ಅಂತ ಹೇಳ್ತೀವ ಮನೇಲಿ ಕುತ್ಕೊಂಡು ಕೇಳೋಕ್ಕಾಗಲ್ಲ ರೀ ದಿಸ್ ಇಸ್ ಅ ಲಾಸ್ಟ್ ವಾರ್ನಿಂಗ್ ನೆಕ್ಸ್ಟ್ ನಿನ್ನ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಮಿನಿಮಮ್ 30 ಸ್ಟ್ಯಾಂಡ್ ಇದ್ರೆ ನಾನು ಕ್ಲಾಸ್ ಕಂಟಿನ್ಯೂ ಮಾಡ್ತೀನಿ ಇಲ್ಲಾಂದ್ರೆ ಮಾಡೋದಿಲ್ಲ ನಿಮ್ಮ ಸಿಲೆಬಸ್ ನೀವೇ ನೋಡ್ಕೊಳ್ಳಿ ಈ ಓನ್ಲಿ 24 ವೇರ್ ಆರ್ ಅದರ್ಸ್ ಇನ್ಫಾರ್ಮ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿರಿ ಬಂದು ಜಾಯ್ನ್ ಆಗ್ಲಿಕ್ಕೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ ನೋಡ್ರಿ ನೀವು ಎಷ್ಟು ಜಲ್ದಿ ಜಾಯ್ನ್ ಆಗ್ತೀರಿ ಅಷ್ಟು ಜಲ್ದಿ ನಾನು ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ ಇಲ್ಲ ಅಂದರೆ ಇಲ್ಲ ಮಿನಿಮಮ್ 30 ಬೇಕಂತ ಹೇಳಿ ನನ್ನ ಸ್ಟ್ರೆಂತ್ ಇದು 30 ಸ್ಟ್ರೆಂತ್ ಅಟ್ ಎಂಡ್ ಕ್ಲಾಸ್ ಕ್ಲಾಸ್ ಎಂಡ್ ಆಗೋರ್ಗು ಈ 30 ಸ್ಟ್ರೆಂತ್ ಇರ್ಬೇಕು ರೀ ಇನ್ ಬಿಟ್ವೀನ್ ಹೋಗಿ 28 25 ಉಳಿತಂದ್ರೆ ಮತ್ತೆ ನೋಡಿ ನೆಕ್ಸ್ಟ್ ಕ್ಲಾಸ್ ನಾ ತಗೋದೇ ಇಲ್ಲ I will wait for another 2-3 minutes. Now 2-3 minutes wait martini. Jaldi join hum likh rahe hain friends ke. Call maad heladru nim dide alvi. Just tell your friends to join quickly. My minimum 30 and the hair is 10 to.
ओके शैल वी स्टार्ट द क्लास। Shall we start the class or not? Are you listening? Students, I am asking you, are you listening or not? Say yes or no. So, shall we start the class? So what we have discussed in our last class? Features of service industry. Okay. Any doubts in that? Features of service industry? Any doubts? Have you any doubts in the features of service industry? I'm asking you people. Any doubts regarding service industry features of service industry? See, already agare 20 30 to yaar hogri in between na? ये रीति मिडल मिडल बिट होती ओके नेक्स्ट कॉन्सेप्ट इज ऑब्जेक्टिव्स ऑफ सर्विस इंडस्ट्री व्हाट आर द मेन ऑब्जेक्टिव्स व्हाट आर द गोल्स ऑफ द सर्विस इंडस्ट्री आर द फर्स्ट वन इज सर्विस इनिशिएटिव सी इन सर्विस इनिशिएटिव व्हाट यू हैव टू डू मींस यू हैव टू टेक इनिशिएटिव टू डू द सर्विस व्हाइल गिविंग द सर्विसेज यू हैव टू थिंक You have to give proper training to your service provider. If you are running a service company, you are giving a service to the people. Means first, before giving service, you have to train your workers. You have to properly monitor your workers. You have to properly tell the instructions to the workers how to behave with the customers, how to handle the problems, how to solve the problems, how to satisfy the customers. How to maintain the quality of your service before giving service to the customers. See, service initiative and way ili neevagi initiative tagondu nim customers ke nimd before giving service to the customers you have to think twice and you have to train your workers nim first modlu yaa riti service tani kodbeku anta nim workers ke training kodbekri ik sadana agi on the hotel no yado ondo सर्विस इंडस्ट्री रन मातीर अल सर्विस नेचर ऑफ दैट फर्स्ट यू हैव टू नो द नेचर ऑफ दैट इंडस्ट्री ओके फर्स्ट यू हैव टू नो द नेचर ऑफ इंडस्ट्री नमदे इंडस्ट्री सर्विस सर्विस ओके बैंकिंग सर्विस को ओके बैंकिंग सर्विस सर्विस को वर्क अद्वान से ಅದಾದ್ಮೇಲೆ ವರ್ಕರ್ಸ್ ಟ್ರೈನಿಂಗ್ ಕೊಡ್ರಿ ನಿಮ್ ಬ್ಯಾಂಕಿಂಗ್ ಅಲ್ಲಿ ಓಕೆ ಈಗ ಒಬ್ಬ ಬ್ಯಾಂಕಿಂಗ್ ಒಬ್ಬ ಕಸ್ಟಮರ್ಸ್ ಯಾವ ರೀತಿ ಬಿಹೇವ್ ಮಾಡ್ಬೇಕು ಅವ್ರಿಗೆ ಯಾವ ರೀತಿ ಡಿಪಾಸಿಟ್ಸ್ ನ ಕಲೆಕ್ಟ್ ಮಾಡ್ಕೋಬಹುದು ಅವ್ರಿಗೆ ಯಾವ ರೀತಿ ಲೋನ್ಸ್ ನ ಕೊಡ್ಬೋದು ಇಲ್ಲ ನೀವು ಹೋಟೆಲ್ ಇಂಡಸ್ಟ್ರಿ ಅಂತ ಈಗ ಒಂದು ಕ್ಲೋತ್ ಈಗ ಒಂದು ಹೋಟೆಲ್ ಇಂಡಸ್ಟ್ರಿ ಅಂತ ತಗೊಳ್ಳಿ ಆ ಇಂಡಸ್ಟ್ರಿ ಏನಾಗುತ್ತೆ ನೀವು ಕಸ್ಟಮರ್ಸ್ ಬಂದ್ ಕೂಡಲೇ ಅವ್ರ ಜೊತೆ ಯಾವ ರೀತಿ ಬಿಹೇವ್ ಮಾಡಬೇಕು ಯಾವ ರೀತಿ ವೆಲ್ಕಮ್ ಮಾಡಬೇಕು ಅವರಿಗೆ ಫುಡ್ ಯಾವ ರೀತಿ
ಅವ್ರ ಕಡೆಯಿಂದ ಫುಡ್ ಯಾವ ರೀತಿ ಆರ್ಡರ್ಸ್ ತಗೋಬೇಕು, ಆಮೇಲೆ ವಿತಿನ್ ಟೈಮಲ್ಲಿ ನಾವು ಯಾವ ರೀತಿ ಸರ್ವಿಸ್ ಅವ್ರಿಗೆ ಕೊಡ್ಬೇಕು, ಇದನ್ನೆಲ್ಲದನ್ನು ವರ್ಕರ್ಸ್ ಗೆ ಟ್ರೈನಿಂಗ್ ಕೊಡ್ಬೇಕು ರೀ, ಮಾನಿಟರ್ ಮಾಡ್ಬೇಕು ನಿಮ್ಮ ವರ್ಕರ್ಸ್ ಗೆ. ಇದಕ್ಕಂತ ಒಬ್ಬ ಸಪ್ರೇಟ್ ಸೂಪರ್ವೈಸರ್ ನ ಅಪಾಯಿಂಟ್ ಮಾಡಿ ಅವ್ರು ಸರಿಯಾಗಿ ವರ್ಕ್ ಮಾಡ್ತಾ ಇದಾರು ಅಂತ ನಾನು ನೋಡ್ಬೇಕು. ಇನ್ ದ ಸೇಮ್ ವೇ ಸ್ಕಿಲ್ಡ್ ಲೇಬರ್ಸ್ ನ ಇಟ್ಕೋಬೇಕು. ಓಕೆ, ಜಸ್ಟ್ ಯಾರ್ ಅದು ವರ್ಕ್ ನಮ್ದೇ, ನಾವು ಕೊಡ್ತಾ ಇರೋ ಸರ್ವಿಸ್ ಇದು ನಮ್ದೇ ನಾವೇ. ಸೊ ಇದು ಇಟ್ ಈಸ್ ಅವರ್ ವರ್ಕ್, ವಿ ಹಾವ್ ಟು ಗಿವ್ ಸರ್ವಿಸ್. ಇನಿಷಿಯೇಟಿವ್ ಆಗಿ ತಗೊಂಡು ಕಸ್ಟಮರ್ಸ್ ಎಷ್ಟು ಆಗುತ್ತೋ ಅಷ್ಟು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯ ಆ ಮಟ್ಟದಲ್ಲಿ ನೀವು ನಿಮ್ಮ ಸರ್ವಿಸ್ನ ಕೊಡ್ರಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ಯಾಟಿಸ್ಫೈ ಮಾಡಿ ಕಸ್ಟಮರ್ಸ್ ಗೆ. ಓಕೆ, ನಿಮ್ ಕೈಲಿ ಆಗೋಷ್ಟು ಬೆಸ್ಟ್ ಸರ್ವಿಸ್ನ ಕೊಡೋದಕ್ಕೆ ಟ್ರೈ ಮಾಡ್ಬೇಕು. ದಟ್ ಈಸ್ ಸರ್ವಿಸ್ ಇನಿಷಿಯೇಟಿವ್ಸ್. ಅಂಡರ್ಸ್ಟುಡ್ ಫಸ್ಟ್ ಪಾಯಿಂಟ್. ದ ನೆಕ್ಸ್ಟ್ ಒನ್ ಈಸ್ ಸೆಟ್ಟಿಂಗ್ ಗೋಲ್ಸ್. ಸಿ, ಸೆಟ್ಟಿಂಗ್ ಗೋಲ್ಸ್ ಆರ್ ನಥಿಂಗ್ ಬಟ್ ಯು ಹ್ಯಾವ್ ಟು ಸೆಟ್ ಯುವರ್ ಗೋಲ್ಸ್. ಅಂದ್ರೆ ಒಂದು ಏಮ್ ಅಂತ ಸೆಟ್ ಮಾಡ್ಕೋಬೇಕ್ರಿ. ಓಕೆ, ಒಂದು ಟಾರ್ಗೆಟ್ ಫಿಕ್ಸ್ ಮಾಡ್ಕೊಡಿ ನಿಮ್ಗೆ ನಿಮ್ ಸರ್ವಿಸ್ ಅಲ್ಲಿ. ಓಕೆ, ಇವತ್ತು ಇಷ್ಟು ಸರ್ವಿಸ್ನ, ಇನ್ಕೇಸ್ ಬ್ಯಾಂಕಿಂಗ್ ಅಂತಾನೆ ತಗೊಂಡ್ರೆ ಈಗ ಇವತ್ತು ಇಷ್ಟು ಜನಗಳಿಂದ ನಾವು ಲೋನ್ಸ್ ನ ಕಲೆಕ್ಟ್ ಮಾಡ್ಕೊಂಡ್ವಿ, ಲೋನ್ಸ್ ಕೊಟ್ವಿ. ಸಿ, ಇಯರ್ ಬ್ಯಾಂಕಿಂಗ್ ಅಲ್ಲಿ ಡಿಪಾಸಿಟ್ ಅನ್ನೋದು ಎಕ್ಸ್ಪೆನ್ಸಸ್ ಆದ್ರೆ ಲೋನ್ಸ್ ಅನ್ನೋದು ಇನ್ಕಮ್ ಆಗುತ್ತೆ. ಅಲ್ಲಿ ಉಲ್ಟಾ ಇರುತ್ತೆ, ಯಾಕಂದ್ರೆ ನೀವು ಬ್ಯಾಂಕ್ ದವರು ಲೋನ್ ಕೊಟ್ಟರೆ ಅವ್ರಿಗೆ ವಾಪಸ್ ಏನ್ ಸಿಗುತ್ತೆ, ಇಂಟ್ರೆಸ್ಟ್ ಸಿಗುತ್ತಾ? ಸಿಗುತ್ತಾ ಇಲ್ರಿ ಇಂಟ್ರೆಸ್ಟ್? ಸ್ಟೂಡೆಂಟ್ಸ್ ಆರ್ ಯು ದೇರ್? ಆರ್ ಯು ಲಿಸ್ನಿಂಗ್? ಸೆಟ್ಟಿಂಗ್ ಗೋಲ್ಸ್ ಅಂದ್ರೆ ಇಲ್ಲಿ ನೀವು ಒಂದು ಪ್ರಾಪರ್ ಗೋಲ್ಸ್, ನಿಮ್ ಪ್ರಾಪರ್ ನಿಮ್ ಪ್ರಿನ್ಸಿಪಲ್ಸ್ ಏನು, ನಿಮ್ ಸರ್ವಿಸ್ ಇಂಡಸ್ಟ್ರಿ ಪ್ರಿನ್ಸಿಪಲ್ಸ್ ಏನು, ನಿಮ್ ಸರ್ವಿಸ್ ಇಂಡಸ್ಟ್ರಿ ಆಬ್ಜೆಕ್ಟಿವ್ಸ್ ಏನು, ಅದ್ರ ಪ್ರಕಾರ ವರ್ಕ್ ಮಾಡ್ತಾ ಇದಾರಲ್ಲ ಅದನ್ನ ಫಸ್ಟ್ ನೀವು ಸೆಟ್ ಮಾಡ್ಕೊಡಿ. ನಿಮ್ ಸರ್ವಿಸ್ ಇಂಡಸ್ಟ್ರಿ ಗೋಲ್ಸ್, ಈಗ ಬ್ಯಾಂಕಿಂಗ್ ಅಲ್ಲಿ ಓಕೆ ಒನ್ ಬಿಸ್ ನಲ್ಲಿ ಒನ್ ಮಂತ್ ಅಲ್ಲಿ ನಾವು ಇಷ್ಟು ಲೋನ್ಸ್ ನ ಕೊಟ್ವಿ ಕಸ್ಟಮರ್ಸ್ ಕಡೆಯಿಂದ, ಇಷ್ಟು ಲೋನ್ಸ್ ಗೆ ನಾವು ಅಪ್ಲಿಕೇಶನ್ಸ್ ನ ಫಿಲ್ ಅಪ್ ಮಾಡ್ಕೊಂಡ್ವಿ. ದಟ್ ಈಸ್ ಲೋನ್ಸ್. ಲೋನ್ಸ್ ಇದೆ ಇನ್ಕಮ್ ಫಾರ್ ದ ಬ್ಯಾಂಕಿಂಗ್ ಸೆಕ್ಟರ್ಸ್. ಬ್ಯಾಂಕಿಂಗ್ ಇಂಡಸ್ಟ್ರೀಸ್ ಅಂತ ತಗೊಂಡ್ರೆ ನೀವು ಅಲ್ಲಿ ಲೋನ್ಸ್ ನ ನೀವು ಎಷ್ಟು ಜನಕ್ಕೆ ಲೋನ್ಸ್ ಕೊಟ್ಟಿರಿ? ಒಂದು ಟಾರ್ಗೆಟ್ ಅಂತ ಇರುತ್ತೆ. ಈಗ ಡಿಪಾಸಿಟ್ ಕಲೆಕ್ಟ್ ಮಾಡ್ಕೋದ್ರಿ, ಆರ್ ಡಿ ಎಷ್ಟು, ಆರ್ ಡಿ ಎಷ್ಟು, ಆರ್ ಡಿ ಅಕೌಂಟ್ ಎಷ್ಟು, ಆರ್ ಡಿ ಅಕೌಂಟ್ ನೀವು ಓಪನ್ ಮಾಡಿರಿ ಬ್ಯಾಂಕ್ ಅಲ್ಲಿ, ಕಸ್ಟಮರ್ಸ್ ಕಡೆಯಿಂದ ಎಷ್ಟು ಆರ್ ಡಿ ಅಕೌಂಟ್ ಓಪನ್ ಮಾಡ್ಸಕ್ ಹಚ್ಚಿರಿ, ಅದು ಎಷ್ಟು ಎಸ್ ಬಿ ಅಕೌಂಟ್ ಓಪನ್ ಆಗಿದಾವೆ. ಇದು ಈ ರೀತಿ ಒಂದೊಂದು ಎಸ್ ಬಿ ಅಕೌಂಟ್ಗೆ ಒಂದು ಟಾರ್ಗೆಟು, ಆರ್ ಡಿ ಅಕೌಂಟ್ಗೆ ಒಂದು ಟಾರ್ಗೆಟು, ಲೋನ್ಸ್ ಒಂದು ಟಾರ್ಗೆಟ್, ಈ ರೀತಿ ನೀವು ಟಾರ್ಗೆಟ್ ಸೆಟ್ ಮಾಡಿಕೊಂಡು ಅದ್ರ ಮೇಲೆ ವರ್ಕ್ ಮಾಡಬೇಕು. ದಟ್ ಈಸ್ ದ ಸರ್ವಿಸ್, ದಟ್ ಈಸ್ ದ ಆಬ್ಜೆಕ್ಟಿವ್ ಆಫ್ ಸರ್ವಿಸ್ ಇಂಡಸ್ಟ್ರಿ. ನೀವು ಒಂದು ಒಂದು ಪರ್ಟಿಕ್ಯುಲರ್ ಟಾರ್ಗೆಟ್ ಅಂತ ಫಿಕ್ಸ್ ಮಾಡ್ಕೊಂಡು ವರ್ಕ್ ಮಾಡ್ರಿ ಸರ್ವಿಸ್ ಇಂಡಸ್ಟ್ರಿದಲ್ಲಿ. ಈಗ ಇಷ್ಟು ಕಸ್ಟಮರ್ಸ್ ಒಂದ್ ದಿವಸದಲ್ಲಿ, ಈಗ ಟೆಲಿಕಾಮ್ ಇಂಡಸ್ಟ್ರಿ ಅಂತ ತಗೊಳ್ಳಿ, ಕಮ್ಯುನಿಕೇಶನ್ ಇಂಡಸ್ಟ್ರಿದಲ್ಲಿ ಏನಾಗುತ್ತೆ ರೀ, ಈಗ ಪರ್ ಡೇ ಮಿನಿಮಮ್ 100 ಸಿಮ್ಸ್ ಅನ್ನು ಸೆಲ್ ಮಾಡಬೇಕು. ಇಷ್ಟು ನಾವು ಟಾರ್ಗೆಟ್ ಇಟ್ಕೊಂಡು ಕಸ್ಟಮರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಕ್ಲಿಯರ್ ಆಗಿ ಅರ್ಥ ಆಗೋ ಥರ ನೀವು ಅಟ್ಲೀಸ್ಟ್ ಆ 100 ಟಾರ್ಗೆಟ್ನ ನೀವು ರೀಚ್ ಮಾಡೋಕ್ಕೆ ಟ್ರೈ ಮಾಡಿರಿ. ದಟ್ ಈಸ್ ಗೋಲ್ಸ್. ಅಂಡರ್ಸ್ಟ್ಯಾಂಡಿಂಗ್? Are you getting or not? Students, see here, in setting the goals, what you are going to do? Just first set your goals, targets, objectives of your service. After setting that objectives and goals, try to get the ಫೀಡ್ಬ್ಯಾಕ್ ಫ್ರಮ್ ದ ಕಸ್ಟಮರ್ಸ್. ಫೀಡ್ಬ್ಯಾಕ್ನ ಕಲೆಕ್ಟ್ ಮಾಡ್ರಿ, ಅದರಿಂದ ನಿಮ್ ಟಾರ್ಗೆಟ್ ರೀಚ್ ಆಗಿದೆ ಇಲ್ಲ ಅಂತ ಗೊತ್ತಾಗುತ್ತೆ. ಅಥವಾ ಇನ್ನೂ ಇನ್ನು ಎಷ್ಟು ಜನ ಪೀಪಲ್ಸ್ ಇಂಟ್ರೆಸ್ಟೆಡ್ ಇದಾರೆ ನಮ್ ಸರ್ವಿಸ್ ನ ತಗೋಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ಸರ್ವೆ ಮಾಡಿ ಫೀಡ್ಬ್ಯಾಕ್ನ ಕಲೆಕ್ಟ್ ಮಾಡ್ಕೊಳ್ಳಿ. ದಟ್ ಈಸ್ ದ ಸೆಟ್ಟಿಂಗ್ ಗೋಲ್ಸ್, ದ ಸೆಕೆಂಡ್ ಆಬ್ಜೆಕ್ಟಿವ್ಸ್ ಆಫ್ ದಿ ಸರ್ವಿಸ್ ಇಂಡಸ್ಟ್ರಿ. ಓಕೆ, ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಇಂಡಿಕೇಟರ್ಸ್.
See, performance indicators and renu. Here you have to, as I told you that in second D, in second sector, in second objectives, you have to collect the feedback. Here also in performance indicator means new model and the performance hege ide anta neeve evaluate madkovu athwa bere kadena feedback na tagovu. Are you getting? See here measurement of your service, measuring nimdu illi enen survey madbodri, one nim service quality aagithe ittu idana nim survey madbeku performance indicators alli, innondu nimdu service in time alli on time service provide madide illa anta nukka check madri. Adarmele develop, if you got any mistakes adana correct maadkondu matte arthi mistake aagdiranta aagdiruttaru try madboda. फीडबैक मे बी हायर मैनेजमेंट कड़ी फीडबैक कलेक्टी अथवा कस्टमर्स कड़ी फीडबैक कलेक्टी सर्वे परफॉर्मेंस इंडिकेटर्स मेकिंग अ सर्वे ऑफ योर सर्विस मे बी पेडी ऑफ योर क्वालिटी ऑफ योर सर्विस परफॉर्मेंस और बिहेवियर ऑफ सर्विस प्रोवाइडर और हाउ ही हैड कम्युनिकेटेड विद द कस्टमर्स. कम्युनिकेशन इज इंपॉर्टेंट इन द सर्विस सेक्टर. यहाँ कम्युनिकेट मी कस्टमर्स जो यहाँ कम्युनिकेट मी अद्र मेले निम्द होल सर्विस इनकम डिपेंड आगे याद प्रोडक्ट नहीं ट्रांसपोर्टेशन टूरिज्म सेक्टर टूरिज्म सेक्टर्स बिजनेस यहाँ कम्युनिकेट मी कस्टमर जो पीपल जो याद नाक प्लान हाक्रे अद्क ये अट्राक्टी यहाँ अडवर्टाइजमेंट को निम्न कस्टमर्स के कन्वीन प्लेस अलग सड़न नाक प्लेस इन बिटवीन ट्रावलिंग इन बिटवीन प्रॉब्लम आते आ प्रॉब्लम सिचुएशन हम हैंडल दैट इज परफॉर्मेंस इंडिकेटर. परफॉर्मेंस सर्विस को During providing the service, your performance, your behavior, your customers, your behavior, your quality of service, your quality, okay, your in time provide manager, your products, that will also unknown point of entry, your quality measurement point of entry. Understanding or not? Students, understanding or not? Okay, shall I move to the next one? That is performance evaluation. That is performance evaluation. Shall I move? See, performance evaluation is nothing but how a service provider is having knowledge about the company, company's products, customer's attitude. See, in the performance indicators, I mean performance in service performance. I mean, in service quality. I mean, ನೀವು ಇಂಟರ್ನಲ್ ಮಾರ್ಕ್ ಪರ್ಫಾರ್ಮ್ ಮಾಡಿದ್ರೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡ್ತೀವಿ. ಬಟ್ ಇನ್ ಪರ್ಫಾರ್ಮೆನ್ಸ್ ಇವ್ಯಾಲ್ಯೂಯೇಷನ್ ಅಲ್ಲಿ ಒಬ್ಬ ಸರ್ವಿಸ್ ಪ್ರೊವೈಡರ್ ಪರ್ಸನಲ್ ಆಗಿ ಅವನ್ ನಾಲೆಜ್ ಯಾವ ರೀತಿ ಇದೆ. ಈಗ ಕಂಟಿನ್ಯೂ ಆಗಿ ನೀವು ಒಬ್ಬನಿಗೆ ಟೆಲಿಕಾಮ್ ಇಂಡಸ್ಟ್ರಿಯಲ್ಲಿ ನೀವು ವರ್ಕ್ ಮಾಡ್ತಾ ಇದ್ರೆ ನಿಮ್ ಟೆಲಿಕಾಮ್ ಇಂಡಸ್ಟ್ರಿ ಬಗ್ಗೆ ನಿಮ್ಗೆ ಎಷ್ಟು ನಾಲೆಜ್ ಇದೆ? ಅಲ್ಲಿ ಟೆಲಿಕಾಮ್ ಇಂಡಸ್ಟ್ರಿ ಎಷ್ಟು ಜನ ಕಸ್ಟಮರ್ಸ್ ನ ನೀವು ನೋಡಿರ್ತೀರಿ? ಕಸ್ಟಮರ್ಸ್ ಆಟಿಟ್ಯೂಡ್ ಯಾವ ರೀತಿ ಇದೆ? ಕಸ್ಟಮರ್ ಟೇಸ್ಟ್ ಯಾವ ರೀತಿ ಇದೆ? ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಕಸ್ಟಮರ್ಸ್, ಎಷ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ಕಸ್ಟಮರ್ಸ್ ಇದಾರೆ? ಅಂದ್ರೆ ನಿಮ್ ಪ್ರಾಡಕ್ಟ್ ಬಗ್ಗೆ, ನಿಮ್ ಪ್ರಾಡಕ್ಟ್ ಅಲ್ಲಿ ಏನ್ ಚೇಂಜಸ್ ಆಗ್ಬೋದು, ನಿಮ್ ಪ್ರಾಡಕ್ಟ್ ಸ್ಪೆಷಾಲಿಟಿ ಏನು, ಯಾಕೆ ನಿಮ್ ಪ್ರಾಡಕ್ಟ್ ನಿಮ್ ಸರ್ವಿಸ್ ಅನ್ನ ಅಫೋರ್ಡ್ ಮಾಡ್ಬೇಕು, ಇದನ್ನೆಲ್ಲ ಇವ್ಯಾಲ್ಯೂಯೇಟ್ ಮಾಡಿ ಇದೆಲ್ಲ ನಾಲೆಜ್ ನ ಕಸ್ಟಮರ್ಸ್ ಗೆ ಅದು ವರ್ಕರ್ಸ್ ಗೆ ಕೊಡದೆ ಪರ್ಫಾರ್ಮೆನ್ಸ್ ಇವ್ಯಾಲ್ಯೂಯೇಷನ್. ಅಂಡರ್ಸ್ಟೂಡ್? Understanding or not? Am I going speed?
ಬರ್ತಿರೋ ಅದು? ಸ್ಪೀಡ್ ಆಗಿ ಹೇಳಕತ್ತೀನಿ ನಾನು ಪಾಯಿಂಟ್ಸ್ನೆಲ್ಲ, ನಿಮ್ ಕ್ಲಿಯರ್ ಆಗಿ ಅರ್ಥ ಆಗ್ತಿಲ್ರಿ. ಯಾರು ನಾನು ಸ್ವಲ್ಪ ಸ್ಪೀಡ್ ಆಗಿ ಹೊಂಟಿಗೆ ಅಂತ ಅನ್ಸುತ್ತೆ, ಪ್ಲೀಸ್ ಹ್ಯಾಂಡ್ರೈಸ್ ಮಾಡ್ರಿ. ಸ್ಟೂಡೆಂಟ್ಸ್ ನಿಮ್ಗೆ ಕೇಳ್ತಿರೋದು ನಾನು ಸ್ಪೀಡ್ ಆಗಿ ಹೋಗ್ತಿದ್ದೀನಿ ಅಂತ ಅನ್ಸ್ತವ್ರು ಪ್ಲೀಸ್ ಹ್ಯಾಂಡ್ರೈಸ್ ಮಾಡ್ರಿ. ಮಾಧವ್ ಭಟ್ಕೆ ಮತ್ತೆ ವಿದ್ಯಾ ಮತ್ತೆ ಮತ್ತೆ ಅವ್ರಿಗೆ ಅನ್ಸುತ್ತೆ ನಾನು ಸ್ಪೀಡ್ ಆಗಿ ಹೊಂಟಿನಿ ಅಂತ. ಇಬ್ರಿಗೆನ ಪೂಜಲ್ ಎಲ್ಲಾರ್ಗು ಎಲ್ಲ ಪಾಯಿಂಟ್ಸ್ ಅರ್ಥ ಆಗತ್ರಿ? ಆಲ್ ಆಫ್ ಯು ಪ್ಲೀಸ್ ಓಕೆ ಸ್ಟಾಪ್ ರೈಸಿಂಗ್ ಯುವರ್ ಹ್ಯಾಂಡ್ಸ್. ಆಲ್ ಆಫ್ ಯು ಆರ್ ಅಂಡರ್ಸ್ಟ್ಯಾಂಡಿಂಗ್ ಆರ್ ನಾಟ್ ದ ಕಾನ್ಸೆಪ್ಟ್ಸ್? ನಿಮ್ಗೆಲ್ಲಾನು ಕಾನ್ಸೆಪ್ಟ್ ಅರ್ಥ ಆಗತ್ತದ ಇಲ್ರಿ? ದೋಸ್ ಸಿ ನಿಮ್ಗ ಎಲ್ಲ ಕಾನ್ಸೆಪ್ಟ್ಸ್ ಅರ್ಥ ಆಗಿದ್ರೆ ಪ್ಲೀಸ್ ಹ್ಯಾಂಡ್ರೈಸ್ ಮಾಡ್ರಿ. ನಿಮ್ ಕಾನ್ಸೆಪ್ಟ್ಸ್ ಅರ್ಥ ಆಗಕತ್ತಿದ್ರ ಪ್ಲೀಸ್ ಹ್ಯಾಂಡ್ರೈಸ್ ಮಾಡ್ರಿ. ಸೊ ಎವ್ರಿವನ್ ಈಸ್ ಅಂಡರ್ಸ್ಟ್ಯಾಂಡಿಂಗ್ ದ ಕಾನ್ಸೆಪ್ಟ್ ಬಟ್ ಜಸ್ಟ್ ಐ ಆಮ್ ಗೋಯಿಂಗ್ ಲಿಟಲ್ ಬಿಟ್ ಸ್ಪೀಡ್ ರೈಟ್. ಓಕೆ ಐ ವಿಲ್ ಎಕ್ಸ್ಪ್ಲೇನ್ ದಿ ಅದರ್ ಕಾನ್ಸೆಪ್ಟ್ ಸ್ಲೋ ಸ್ಲೋ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡ್ರಿ. ಸಿ ಪರ್ಫಾರ್ಮೆನ್ಸ್ ಇವ್ಯಾಲ್ಯೂಯೇಷನ್ ಅಲ್ಲಿ ನಿಮ್ಗೊಂದು ಎಕ್ಸಾಂಪಲ್ ಕೊಟ್ಟು ಹೇಳಬೇಕು ಅಂದ್ರೆ ನೋಡಿ. ಪರ್ಫಾರ್ಮೆನ್ಸ್ ಇವ್ಯಾಲ್ಯೂಯೇಷನ್ ಮೀನ್ಸ್ ಈಗ ನಿಮ್ದೇ ಒಂದು ನೀವು ಯಾವುದೋ ಒಂದು ನಿಮ್ದು ಸಬ್ಜೆಕ್ಟ್ ಸ್ಪೆಷಲೈಸೇಷನ್ ಅಂತ ತಗೊಂಡಿರ್ತೀರ. ಓಕೆ ನಿಮ್ ಬಿ ಕಾಮ್ ಫೈನಲ್ ಅಲ್ಲಿ ಯಾವುದೋ ಒಂದು ಕಾನ್ಸೆಪ್ಟ್ ಅಲ್ಲಿ ಸ್ಪೆಷಲೈಸೇಷನ್ ಸಬ್ಜೆಕ್ಟ್ ಅಂತ ತಗೊಂಡಿರ್ತೀರ. ಈಗ ನೀವು ಅಕೌಂಟ್ಸ್ ಅನ್ನ ಸ್ಪೆಷಲೈಸೇಷನ್ ಸಬ್ಜೆಕ್ಟ್ ಅಂತ ತಗೊಂಡ್ರೆ ಇದು ನಿಮ್ದು ಮೇನ್ ಥಿಂಗ್ ಹೌದಾ? ನಿಮ್ದು ಮೇನ್ ಸಬ್ಜೆಕ್ಟ್ ಯಾವುದು? ಅಕೌಂಟೆನ್ಸಿ. ಅಕೌಂಟೆನ್ಸಿ ಸಹ ನಿಮ್ದು ಮೇನ್ ಸಬ್ಜೆಕ್ಟ್ ಆದ್ರೆ ನೀವು ಇಲ್ಲಿ ಏನು ಕನ್ಸಿಡರ್ ಮಾಡ್ಬೇಕ್ರಿ? ನಿಮ್ಗೆ ಪೂರ್ತಿ ಇನ್ ಡೆಪ್ತ್ ನಾಲೆಜ್ ಇರ್ಬೇಕು ನಿಮ್ದು ಅಕೌಂಟೆನ್ಸಿ ಬಗ್ಗೆ. ನಿಮ್ದು ಅಕೌಂಟೆನ್ಸಿ ಅಕೌಂಟೆನ್ಸ್ ಇಂದ ಏನು ಅಕೌಂಟಿಂಗ್ ಎಷ್ಟು ಟೈಪ್ಸ್ ಇದಾವು, ಆಮೇಲೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸು, ಲೀಫೋ ಮೆಥಡು, ಫೀಫೋ ಮೆಥಡು, ಜರ್ನಲ್ ಎಂಟ್ರೀಸು, ಲೆಜರ್ಸ್, ಇದೆಲ್ಲದು ಇನ್ ಡೆಪ್ತ್ ನಾಲೆಜ್ ಇರ್ಬೇಕ್ರಿ ನಿಮ್ಗೆ. ಆವಾಗ್ಲೇ ನೀವು ಅಕೌಂಟ್ಸ್ನ ನೀವು ವರ್ಕ್ ಸ್ಟಾರ್ಟ್ ಮಾಡಿ ಅಕೌಂಟಿಂಗ್ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೆ ಹೇಳ್ಬೋದು, ಅಥವಾ ಟೀಚಿಂಗ್ನಲ್ಲಿ ಹೋದ್ರೆ ನೀವು ಅಕೌಂಟ್ಸ್ ನೀವು ಎಕ್ಸ್ಪ್ರೆಸ್ ಮಾಡ್ಬೋದು. ಅದೇ ರೀತಿ ಇಂಡಸ್ಟ್ರಿಲು ಅಲ್ಲಿ ಏನಾಗುತ್ತೆ ನಿಮ್ದು ಸರ್ವಿಸ್, ಈಗ ನೀವು ಟೆಲಿಕಾಮ್ ಇಂಡಸ್ಟ್ರಿ ಅಂತ ತಗೊಂಡಿದ್ದ ಅಂದಮೇಲೆ ನೀವು ಟೆಲಿಕಾಮ್ ಇಂಡಸ್ಟ್ರಿ ಸರ್ವಿಸ್ ನೀವು ಕಸ್ಟಮರ್ಸಿಗೆ ಕೊಡ್ತಿದ್ದೀರ ಅಂದಮೇಲೆ ಏನು ನಿಮ್ಗೆ ಏನು ಇಂಪಾರ್ಟೆಂಟು? ಫಸ್ಟ್ ಥಿಂಗ್ ಏನು, ನಿಮ್ಗೆ ಟೆಲಿಕಾಮ್ ಇಂಡಸ್ಟ್ರೀಸ್ ಬಗ್ಗೆ ಪೂರ್ತಿಯಾಗಿ ನಾಲೆಜ್ ಇರಬೇಕು ಹೌದಾ? ಟೆಲಿಕಾಮ್ ಇಂಡಸ್ಟ್ರಿ ಅಂದ್ರೆ ಏನು, ಇಲ್ಲಿ ನಾವು ಯಾವ ರೀತಿ ಸರ್ವಿಸ್ ಪ್ರೊವೈಡ್ ಕೊಡ್ಬೋದು, ಇಲ್ಲಿ ಯಾವ ರೀತಿ ಕಸ್ಟಮರ್ಸ್ ನಮಗೆ ಸಿಗ್ತಾರ, ಎಷ್ಟು ಜನ ಟೆಲಿಕಾಮ್ ಇಂಡಸ್ಟ್ರೀಸ್ನ ಯೂಸ್ ಮಾಡ್ತಾರೆ? ಆಲ್ಮೋಸ್ಟ್ ಆಲ್ ಎಲ್ಲಿ ನೌ ಡೇಸ್ ಎಲ್ಲರೂ ಟೆಲಿಕಾಮ್ ಇಂಡಸ್ಟ್ರೀಸ್ ಯೂಸ್ ಮಾಡ್ತಾರೆ. ಮೊಬೈಲ್ ಫೋನ್ಸ್ ಎಲ್ಲರೂ ಯೂಸ್ ಮಾಡ್ತಾರೆ. ಎಲ್ಲರೂ ಯಾವ ರೀತಿ ಫೋನ್ಸ್ನ ಪ್ರಿಫರ್ ಮಾಡ್ತಾರೆ? ಆಲ್ಮೋಸ್ಟ್ ಆಲ್ ಎಲ್ಲರೂ ಟಚ್ ಸ್ಕ್ರೀನ್, ಟಚ್ ಸ್ಕ್ರೀನ್ ಯೂಸ್ ಮಾಡ್ತಾರೆ. ಕಸ್ಟಮರ್ಸ್ ಆಟಿಟ್ಯೂಡ್ ಯಾವ ರೀತಿ ಅದ, ಅವ್ರ ಟೇಸ್ಟ್ ಏನು, ಕಸ್ಟಮರ್ಸ್ ಟೇಸ್ಟ್ ಏನು? ಈಗ ನಮ್ದೇ ಒಂದು ಫೋನ್ ಅದ ವಿವೋ, ಈ ವಿವೋ ಫೋನ್, ಈ ವಿವೋ ಫಸ್ಟ್ ಒಂದು ವರ್ಷನ್ ಬಂತು ಹೌದಾ? ವಿವೋ ಅಂತ ಬಂತು, ಅದಾದ್ಮೇಲೆ ಮತ್ತೆ ಅವ್ರು ಹೊಸ ಹೊಸ ವರ್ಷನ್ ಸ್ಟಾರ್ಟ್ ಮಾಡಿದ್ರು. ವಿವೋ 17, ವಿವೋ ಪ್ರೋ, ವಿವೋ 20 ಅಂತ ಸ್ಟಾರ್ಟ್ ಮಾಡಿದ್ರು ಹೌದ್ರಿ? ಬಂದಾವಿಲ್ಲ ಹೊಸ ಫೋನ್ ವಿವೋದು, ಹೊಸ ಬ್ರ್ಯಾಂಡ್ಸ್ ಎಷ್ಟಲ್ಲ ಹೇಳ್ರಿ ನೋಡೋಣ.
ವಿವೋ ಕಂಪ್ನಿದು ಮೊಬೈಲ್ ಫೋನ್ಸ್ ಎಷ್ಟು ಬ್ರ್ಯಾಂಡ್ಸ್ ಇದಾವೆ ವಿವೋದು? ಸ್ಟೂಡೆಂಟ್ಸ್ ಆರ್ ಆಸ್ಕಿಂಗ್ ಯು ವಿವೋ ಕಂಪ್ನಿ ಮೊಬೈಲ್ ಕಂಪ್ನಿ ಕೇಳಿರಿ ಎಷ್ಟು ಅದಾವ ಬ್ರ್ಯಾಂಡ್ಸ್ ಆಮ್ ಆಸ್ಕಿಂಗ್ ಯು ಓಕೆ ನೀವು ಸಿ ವಿವೋ ಅಂದವ್ರು ಎದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಬ್ರ್ಯಾಂಡ್ಸ್ ಕ್ರಿಯೇಟ್ ಮಾಡ್ತೀರಿ ಜಸ್ಟ್ ಯಾಕಂದ್ರೆ ಅವ್ರಿಗೆ ಗೊತ್ತು ಕಸ್ಟಮರ್ಸ್ ಆಟಿಟ್ಯೂಡ್ ಯಾವ ರೀತಿ ಅದ ಅಂತ ಅನ್ನೋದು ಗೊತ್ತು. ಅದಕ್ಕೋಸ್ಕರ ಅವರು ಮತ್ತೆ ತಮ್ದು ವರ್ಜನ್ಸ್ ಚೇಂಜ್ ಮಾಡ್ಕೊಂಡು ತಮ್ದು ಸಿಸ್ಟಮ್ನ ಚೇಂಜ್ ಮಾಡ್ಕೊಂಡು ಸಾಫ್ಟ್ವೇರ್ ಚೇಂಜ್ ಮಾಡಿದ್ರು ಮಾಡಲ್ ಚೇಂಜ್ ಮಾಡ್ಕೊಂಡ್ರು ಜಸ್ಟ್ ಬಿಕಾಸ್ ಟು ಸ್ಯಾಟಿಸ್ಫೈ ದ ಕಸ್ಟಮರ್ ಸರ್ವಿಸ್ ಕಸ್ಟಮರ್ಸ್ ನೀಡ್ಸ್. ಅಂಡರ್ಸ್ಟುಡ್? ನೆಕ್ಸ್ಟ್ ವ್ಯಾಲ್ಯೂ ಆಫ್ ಪರ್ಫಾರ್ಮೆನ್ಸ್ ಮೆಜರ್ಮೆಂಟ್ ಯಸ್ ನಿಮ್ದು ಸರ್ವಿಸ್ ಕ್ವಾಲಿಟಿ ಅದಕ್ಕೆ ಎಷ್ಟು ಗ್ರೇಡ್ ಹೋಗುತ್ತೆ ಕಸ್ಟಮರ್ಸ್ ನಿಮ್ಮ ಸರ್ವಿಸ್ ಬಗ್ಗೆ ಕಸ್ಟಮರ್ಸ್ ಫೀಡ್ಬ್ಯಾಕ್ ಯಾವ ರೀತಿ ಅದ. ಈಗ ನಿಮ್ದು ನಿಮ್ ಒಂದು ಕಂಪ್ನಿ ಟೆಲಿಕಾಮ್ ಕಂಪ್ನಿ ಅದ ನಿಮ್ ಮೊಬೈಲ್ ಕಂಪ್ನಿ ಅದ ಎಷ್ಟು ಜನ ನಿಮ್ ಫೋನ್ಸ್ ಯೂಸ್ ಮಾಡ್ತಾರೆ ಎಷ್ಟು ಜನ ನಿಮ್ ಸರ್ವಿಸ್ನ ತಗೋತಿದ್ದಾರೆ ನಿಮ್ದು ಇಷ್ಟು ಔಟ್ ಆಫ್ 10 8 ಮೆಂಬರ್ಸ್ ನಿಮ್ ಸರ್ವಿಸ್ನ ತಗೋತಿದ್ರೆ ಅವ್ರ 8 ಮೆಂಬರ್ಸ್ ಒಪಿನಿಯನ್ ಏನು ಇನ್ನೂ ಇಬ್ರು ನಿಮ್ ಸರ್ವಿಸ್ ತಗೋತಾ ಇಲ್ಲ ಅವ್ರದ್ದು ಅವ್ರ ಯಾಕೆ ನಿಮ್ ಸರ್ವಿಸ್ನ ತಗೋತಾ ಇಲ್ಲ ನಿಮ್ದು ಮೆರಿಟ್ಸ್ ಏನು ಡಿ ಮೆರಿಟ್ಸ್ ಏನು ಮೆರಿಟ್ಸ್ ಡಿ ಮೆರಿಟ್ಸ್ ಇದ್ರೆ ನಿಮ್ ಡಿ ಮೆರಿಟ್ಸ್ ನಾವು ಯಾವ ರೀತಿ ಅದನ್ನ ನಾವು ಸಾಲ್ವ್ ಮಾಡ್ಕೋಬಹುದು ದಟ್ ಈಸ್ ವ್ಯಾಲ್ಯೂ ಆಫ್ ಪರ್ಫಾರ್ಮೆನ್ಸ್ ಮೆಜರ್ಮೆಂಟ್. ಅಂಡರ್ಸ್ಟುಡ್? ಡನ್. ನೆಕ್ಸ್ಟ್ ಥಿಂಗ್ ಈಸ್ ಟೈಪ್ಸ್ ಆಫ್ ಸರ್ವಿಸಸ್. ಸಿ ದೇರ್ ಆರ್ ಮೇನ್ಲಿ ತ್ರೀ ಟೈಪ್ಸ್ ಆಫ್ ಸರ್ವಿಸಸ್ ಆರ್ ದೇರ್. ಒನ್ ಫಸ್ಟ್ ಒನ್ ಇಸ್ ಬಿಸ್ನೆಸ್ ಸರ್ವಿಸಸ್, ಸೆಕೆಂಡ್ ಒನ್ ಇಸ್ ಸೋಷಿಯಲ್ ಸರ್ವಿಸಸ್, ಅಂಡ್ ಥರ್ಡ್ ಒನ್ ಈಸ್ ಪರ್ಸನಲ್ ಸರ್ವಿಸಸ್. ಸೊ ಫಸ್ಟ್ ವಿ ವಿಲ್ ಗೋ ಟು ದ ಫಸ್ಟ್ ಒನ್ ಬಿಸ್ನೆಸ್ ಸರ್ವಿಸಸ್. ವಾಟ್ ಯು ಮೀನ್ ಬೈ ಬಿಸ್ನೆಸ್ ಸರ್ವಿಸಸ್? ಸಿ ಬಿಸ್ನೆಸ್ ಸರ್ವಿಸಸ್ ಆರ್ ದ ಸರ್ವಿಸಸ್ ಯೂಸ್ಡ್ ಬೈ ದಿ ಬಿಸ್ನೆಸ್ ಟು ಕಂಡಕ್ಟ್ ದರ್ ಬಿಸ್ನೆಸ್ ಆಕ್ಟಿವಿಟಿ. ಎಕ್ಸಾಂಪಲ್ ಬ್ಯಾಂಕಿಂಗ್, ಇನ್ಸೂರೆನ್ಸ್, ಟ್ರಾನ್ಸ್ಪೋರ್ಟೇಷನ್, ವೇರ್ಹೌಸಿಂಗ್ ಅಂಡ್ ಕಮ್ಯುನಿಕೇಶನ್ ಸರ್ವಿಸಸ್. ಸಿ ಬಿಸ್ನೆಸ್ ಸರ್ವಿಸಸ್ ಅಂದ್ರೆ ಏನು? ಬಿಸ್ನೆಸ್ ಪರ್ಪೋಸ್ ಸರ್ವಿಸ್ ಪ್ರೊವೈಡ್ ಮಾಡ್ತಾರೆ. ಸರ್ವಿಸ್ನ ಆಸ್ ಅ ಬಿಸ್ನೆಸ್ ಅಂತ ಕನ್ಸಿಡರ್ ಮಾಡುವಂತ ಸರ್ವಿಸಸ್ಗೆ ಏನಂತಾರೆ? ಬಿಸ್ನೆಸ್ ಸರ್ವಿಸಸ್ ಅಂತ ಹೇಳ್ತಾರೆ. ಸಿ ಇಲ್ಲಿ ಸರ್ವಿಸ್ ನೀವು ಇನ್ ಒನ್ ವೇಲಿ ನೀವು ಸರ್ವಿಸ್ ಕೊಟ್ಟರೆ ಇನ್ನೊಂದ್ ವೇಲೆ ನೀವು ಇನ್ಕಮ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಬಿಸ್ನೆಸ್ ಸರ್ವಿಸಸ್ ಅಲ್ಲಿ. ಬಿಸ್ನೆಸ್ ಸರ್ವಿಸ್ ಅಂದ್ರೆ ಯಾವ ಸರ್ವಿಸಸ್? ನೀವು ಅಲ್ಲಿ ಆ ಸರ್ವಿಸಸ್ನ ಇಟ್ಕೊಂಡು ಬಿಸ್ನೆಸ್ನ ಕ್ರಿಯೇಟ್ ಮಾಡ್ತೀರ, ಎಕನಾಮಿಕ್ ಆಕ್ಟಿವಿಟಿನ ಕ್ರಿಯೇಟ್ ಮಾಡ್ತಾ ಇದ್ರೆ ಆ ರೀತಿ ಸರ್ವಿಸಸ್ ಏನಂತಾರೆ? ಬಿಸ್ನೆಸ್ ಸರ್ವಿಸ್ ಅಂತ ಕರೀತಾರೆ. ಎಕ್ಸಾಂಪಲ್ ಬ್ಯಾಂಕಿಂಗ್. ಬ್ಯಾಂಕಿಂಗ್ ಅಲ್ಲಿ ನೀವು ಒನ್ ವೇ ನೀವು ಬ್ಯಾಂಕಿಂಗ್ ಸರ್ವಿಸ್ನ ಕೊಟ್ಟರೆ ಏನಾದ್ರೆ ಇನ್ನೊಂದ್ ವೇ ಅಲ್ಲಿ ನೀವು ಏನ್ ಮಾಡ್ತೀರಿ? ಇನ್ಕಮ್ ಎಕ್ಸ್ಪೆಕ್ಟ್ ಮಾಡ್ತೀರಿ. ಇನ್ಸೂರೆನ್ಸ್, ಇನ್ಸೂರೆನ್ಸ್ ಅನ್ನು ಕೊಡ್ತೀರಿ. ಓಕೆ, ಲೈಫ್ ಇನ್ಸೂರೆನ್ಸ್ ಅಂತ ಮಾಡಿಸ್ತಾರೆ ನೀವು. ಓಕೆ, ಇಷ್ಟು ಒಂದು ಫೈವ್ ಅಪ್ ಟು 5 ಇಯರ್ಸ್ 10 ಇಯರ್ಸ್ ನೀವು ಸರ್ವಿಸ್ನ ನೀವು ಇನ್ಸೂರೆನ್ಸ್ ಮಾಡಿಸ್ರಿ, ಇಂತಿಷ್ಟು ಅಮೌಂಟ್ ಅಂತ ನಿಮ್ಗೆ ಬರುತ್ತೆ. ಎಲ್ ಐ ಸಿ ಪಾಲಿಸಿ ಕೇಳಿರಿ. ಬಟ್ ಎಲ್ ಐ ಸಿ ಪಾಲಿಸಿ ಮಾಡೋಕ್ಕಿಂತ ಮೊದಲು ಅವ್ರು ಏನು ಹೇಳ್ತಾರೆ ನಿಮ್ಗೆ? ಮಂತ್ಲಿ ಇಷ್ಟು ನೀವು ಅಮೌಂಟ್ನ ತುಂಬಬೇಕು. ಸೊ ದೇ ಆರ್ ಎಕ್ಸ್ಪೆಕ್ಟಿಂಗ್ ಸಮಥಿಂಗ್ ಇನ್ಕಮ್ ಫ್ರಮ್ ಯುವರ್ ಸೈಡ್, ರೈಟ್? ಒಂದ್ ಕಡೆಯಿಂದ ನೀವು ಅಮೌಂಟ್ ಮನಿನ ಕೊಟ್ಟು ಇನ್ನೊಂದ್ ಕಡೆಯಿಂದ ಅವ್ರು ಸರ್ವಿಸ್ ಕೊಡ್ತಾರೆ. ಈ ರೀತಿ ಸರ್ವಿಸಸ್ಗೆ, ಈ ರೀತಿ ಬಿಸ್ನೆಸ್ ಆಕ್ಟಿವಿಟಿಗೆ ಏನಂತಾರೆ? ಬಿಸ್ನೆಸ್ ಸರ್ವಿಸ್ ಅಂತ ಕರೀತಾರೆ. ನೀವು ಅಮೌಂಟ್ ಕೊಡ್ತೀರಾ, ಅವ್ರು ನಿಮ್ಗೆ ಸರ್ವಿಸ್ ಕೊಡ್ತಾರೆ. ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಅಷ್ಟೇ. ನೀವು ಇಷ್ಟು ಅಮೌಂಟ್ ಕೊಟ್ಟರೆ ನಿಮ್ಗೆ ಇಲ್ಲಿವರೆಗೂ ಈ ಪ್ಲೇಸ್ ಹೋಗೋ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಕೊಡ್ತಾರೆ. ಅಂಡರ್ಸ್ಟುಡ್? ಬಿಸ್ನೆಸ್ ಸರ್ವಿಸಸ್. ಸಿ ರೈಟ್ ನೌ ಓನ್ಲಿ 25 25 ಜನ ಅಷ್ಟೇ. ಎಲ್ಲೋದ್ರಿ ಮತ್ತೆ ಯಾರು, ಮತ್ತಾರು ಹೋದ್ರು ಇನ್ ಬಿಟ್ವೀನು? ಲಾಸ್ಟ್ 5 ಮಿನಿಟ್ಸ್ ಇದ್ದಾಗ ಹೋಗ್ಬಿಡ್ತೀರಿ, ಇಲ್ಲ ಲಾಸ್ಟ್ 5 ಮಿನಿಟ್ಸ್ ಇದ್ದಾಗ ಬರ್ತೀರಿ. ಈ 25 ಸ್ಟೂಡೆಂಟ್ ಅಷ್ಟೇ ಅಟೆಂಡೆನ್ಸ್ ಕೊಡ್ಲಿರಿ ನಾನು. ಎಲ್ಲಾದ್ರೂ ನಿಮ್ಮ ಫ್ರೆಂಡ್ಸ್ ಆಗಲಿ 28 ಇದ್ರಲ್ಲ, 28 to 27 ಇತ್ತಲ್ಲ ಸ್ಟ್ರೆಂತ್. ಹಾ,
24 ಅಷ್ಟೇ ಇದ್ದೀರಿ ನೀವು, ಅಷ್ಟೇ ಕೊಡ್ತೀನಿ ನಾನು ಅಟೆಂಡೆನ್ಸ್. ಇನ್ನು 2 ಮಿನಿಟ್ಸ್ ಟೈಮ್ ಕೊಡ್ತೀನಿ, ಯಾರು ಓದಾರೋ ಅವ್ರು ಇಮಿಡಿಯೇಟ್ ಜಾಯ್ನ್ ಆಗಂತ ಹೇಳಿರಿ ಕ್ಲಾಸ್ಗೆ. ಈಗ ನೆಕ್ಸ್ಟ್ ಕ್ಲಾಸ್ ಅವ್ರಿಗೆ ಜಾಯ್ನ್ ಮಾಡ್ಕೊಲ್ಲ ನಾನು. ದ ನೆಕ್ಸ್ಟ್ ಒನ್, ನೆಕ್ಸ್ಟ್ ಟೈಪ್ ಆಫ್ ಸರ್ವಿಸ್ ಈಸ್ ಸೋಷಿಯಲ್ ಸರ್ವಿಸ್. ಸೋಷಿಯಲ್ ಸರ್ವಿಸ್ ಅಂದ್ರೆ ಬಿಸ್ನೆಸ್ ಸರ್ವಿಸ್ ಅಲ್ಲಿ ಪ್ರಾಫಿಟ್ ಇಸ್ ದ ಮೇನ್ ಮೋಟಿವ್. ಇನ್ ಒನ್ ವೇ ದೇ ಆರ್ ಗಿವಿಂಗ್ ದ ಸರ್ವಿಸ್, ಇನ್ ಅನದರ್ ವೇ ದೇ ಆರ್ ಕಲೆಕ್ಟಿಂಗ್ ಮನಿ ಆರ್ ದೇ ಆರ್ ಎಕ್ಸ್ಪೆಕ್ಟಿಂಗ್ ಇನ್ಕಮ್. ಬಟ್ ಇನ್ ಸೋಷಿಯಲ್ ಸರ್ವಿಸ್ ಅಲ್ಲಿ ಆ ರೀತಿ ಆಗಲ್ಲ. ವ್ಯಾಲೆಂಟರಿಲಿ ಒಂದು ಯಾವುದೋ ಒಂದು ವೀಕರ್ ಸೆಕ್ಷನ್ ಆಫ್ ಸೊಸೈಟಿನ ಸೆಲೆಕ್ಟ್ ಮಾಡ್ಕೊಂಡು ಅದ್ರ ಇಂಪ್ರೂವ್ಮೆಂಟ್ ಗೋಸ್ಕರ, ಅದಕ್ಕೆ ಎಂಪವರ್ಮೆಂಟ್ ಗೋಸ್ಕರ ಅವ್ರು ಸರ್ವಿಸ್ ಕೊಡ್ತಾರೆ. ಇಲ್ಲಿ ಪ್ರಾಫಿಟ್ನ ಅವ್ರು ಎಕ್ಸ್ಪೆಕ್ಟ್ ಮಾಡಲ್ಲ, ಯಾವುದೇ ರೀತಿ ಇನ್ಕಮ್ನ ಅವ್ರು ಎಕ್ಸ್ಪೆಕ್ಟ್ ಮಾಡಲ್ಲ. ವೀಕರ್ ಸೆಕ್ಷನ್ಸ್ ಗೆ ಸ್ಲಮ್ ಏರಿಯಾಸ್ಗೆ ಹೋಗಿ ಅಲ್ಲಿ ಏನ್ ಮಾಡ್ಬೋದು, ಎಜುಕೇಶನ್ ಅವ್ರಿಗೆ ಫ್ರೀ ಎಜುಕೇಶನ್ ಕೊಡ್ಬೋದು. ಸಿ ಓನ್ಲಿ ಮಂತ್ 23-22 ಹಾ, ಎಲ್ಲ ಹೋಗ್ತಾರೆ ಇನ್ ಬಿಟ್ವೀನ್, ಇನ್ ಬಿಟ್ವೀನ್ ಸ್ಟೂಡೆಂಟ್ಸ್ ನೀವು. ಸೊ ಏನ್ ಮಾಡ್ತಾರೆ ಸೋಷಿಯಲ್ ಸರ್ವಿಸ್ ಅಲ್ಲಿ, ಜಸ್ಟ್ ಒಂದ್ ವೀಕ ಸೆಕ್ಷನ್ ನ ಸೆಲೆಕ್ಟ್ ಮಾಡ್ಕೊಂಡು ಅದಕ್ಕೋಸ್ಕರ ಸರ್ವಿಸ್ ಕೊಡ್ತಾರ್ರಿ. ಮೇ ಬಿ ಆ ವೀಕ ಸೆಕ್ಷನ್ಗೆ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ ಕೊಡ್ಬೋದು, ಅಥವಾ ಅವ್ರ ಮಕ್ಕಳಿಗೆ ಫ್ರೀ ಆಗಿ ಎಜುಕೇಶನ್ ಕೊಡ್ಬೋದು, ಹೌಸಿಂಗ್ ಫೆಸಿಲಿಟೀಸ್ ಕೊಡ್ಬೋದು, ಫುಡ್ ಫೆಸಿಲಿಟಿ ಕೊಡ್ಬೋದು, ಕ್ಲೋತ್ಸ್ ಕೊಡ್ಬೋದು ಕೊಡ್ತಾರೆ. ಇಲ್ರಿ ಬೆಸ್ಟ್ ಎಕ್ಸಾಂಪಲ್ ಎನ್ ಜಿ ಓಸ್. ಎನ್ ಜಿ ಓಸ್ ಏನ್ ಮಾಡ್ತೀರಿ ಒಂದ್ಸಪ್ಪ, ಆರ್ಫನ್ ಚೈಲ್ಡ್ಸ್ಗೆ ಅಡಾಪ್ಟ್ ಮಾಡ್ಕೊಂಡು ಅವ್ರಿಗೆ ಫ್ರೀ ಆಗಿ ಎಜುಕೇಶನ್ ಕೊಡ್ತಾರ. ಇನ್ ಸೇಮ್ ವೇ ಸ್ಲಮ್ ಏರಿಯಾಸ್ ಅಂತ ತಗೊಂಡು ಅಲ್ಲಿ ಯಾವ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಇಲ್ಲ ಅಂದ್ರೆ ಅದನ್ನ ಪ್ರೊವೈಡ್ ಮಾಡ್ತಾರೆ. ವಾಟರ್ ಫೆಸಿಲಿಟಿ ಆಗಿರ್ಬೋದು, ಎಲೆಕ್ಟ್ರಿಸಿಟಿ, ಹೌಸಿಂಗ್, ಅವ್ರಿಗೆ ಮನೆ ಮನೆ ರೆಡಿ ಮಾಡ್ಕೊಡೋದಾಗಿರ್ಬೋದು, ಅವ್ರ ಮಕ್ಕಳಿಗೆ ಫ್ರೀ ಆಗಿ ಎಜುಕೇಶನ್ ಕೊಡೋದಾಗಿರ್ಬೋದು, ಅಥವಾ ಅಲ್ಲಿ ಯಾರಾದ್ರೂ ಎಜುಕೇಟೆಡ್ ಪೀಪಲ್ ಇದ್ರೆ ಅವ್ರಿಗೆ ಎಂಪ್ಲಾಯ್ಮೆಂಟ್ ಅಪರ್ಚುನಿಟಿ ಕೊಡಿಸೋದಾಗಿರ್ಬೋದು. ಸೊ ಈ ರೀತಿ ಆಕ್ಟಿವಿಟೀಸ್ ನ ಮಾಡಿದ್ರೆ ಆ ಸರ್ವಿಸಸ್ ಏನಂತ ಕರೀತಾರೆ, ಸೋಷಿಯಲ್ ಸರ್ವಿಸಸ್ ಅಂತ ಕರೀತಾರೆ. ಅಂಡರ್ಸ್ಟೂಡ್? The next service is personal services. See, personal services andre enu? The personal services are those services which are experienced differently by different customers. The services, these services cannot be consistent in nature. They will differ depending upon the service provider. ಡಿಫ್ರೆಂಟ್ ಡಿಫ್ರೆಂಟ್ ಕಸ್ಟಮರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಸರ್ವಿಸ್ ಪ್ರೊವೈಡರ್ ಡಿಫ್ರೆಂಟ್ ಕೈಂಡ್ ಆಫ್ ಸರ್ವಿಸಸ್ ನ ಕೊಡೋದು. ಸೊ ಪರ್ಸನಲ್ ಆಗಿ ಒಬ್ಬರಿಗೆ ಕೊಟ್ಕೊಂಡು ಹೋಗೋದು ಅದು ಡಿಫ್ರೆಂಟ್. ಇಟ್ ಇಟ್ ವಿಲ್ ಡಿಪೆಂಡ್ ಅಪಾನ್ ದಿ ನೇಚರ್ ಆಫ್ ದ ಸರ್ವಿಸ್, ಡಿಫ್ರೆಂಟ್ ಅದರ ನೇಚರ್, ಇಟ್ ವಿಲ್ ಡಿಪೆಂಡ್ ಅಪಾನ್ ದಿ ನೇಚರ್ ಆ ನೇಚರ್ ಆಫ್ ಡಿಮಾಂಡ್. ಕಸ್ಟಮರ್ಸ್ ಡಿಮಾಂಡ್ ಯಾವ ರೀತಿ ಇರ್ತೋ ಆ ರೀತಿ ಸರ್ವಿಸ್ ನ ಕೊಡ್ತಾರೆ. ಎಕ್ಸಾಂಪಲ್ ಟೂರಿಸಮ್, ರೆಸ್ಟೋರೆಂಟ್ ಅಲ್ಲಿ, ರೆಸ್ಟೋರೆಂಟ್ ಅಲ್ಲಿ ಒಬ್ಬೊಬ್ಬರು ಟೇಸ್ಟ್ ಬೇರೆ ಬೇರೆ ಆಗುತ್ತೆ. ಎಲ್ಲರೂ ಒಂದೇ ರೀತಿ ಫುಡ್ ನ ಆಫರ್ ಮಾಡ್ಬೇಕಂತೇನಿಲ್ವಲ್ಲ. ಒಬ್ರು ಓನ್ಲಿ ಕೋಲ್ಡ್ ಡ್ರಿಂಕ್ಸ್ ಪ್ರಿಫರ್ ಮಾಡಿದ್ರೆ, ಒಬ್ಬರು ಡಿನ್ನರ್ ಪ್ರಿಫರ್ ಮಾಡ್ತಾರೆ, ಒಬ್ರು ಲೈಟರ್ ಸ್ನಾಕ್ಸ್ ತಗೊಂಡು ಇನ್ನೊಬ್ರು ಲಂಚ್ ಪ್ರಿಫರ್ ಮಾಡ್ತಾರೆ. ಸೊ ಅವ್ರ ಕಸ್ಟಮರ್ಸ್ ಡಿಮಾಂಡ್ ಮೇಲೆ ನೀವು ಸರ್ವಿಸ್ ನ ಪ್ರೊವೈಡ್ ಮಾಡ್ತೀರಿ. ಸೊ ದಟ್ ಕೈಂಡ್ ಆಫ್ ಸರ್ವಿಸ್ ಆರ್ ಕಾಲ್ಡ್ ಆಸ್ ಪರ್ಸನಲ್ ಸರ್ವಿಸಸ್. ಅಂಡರ್ಸ್ಟೂಡ್? ಸೊ ಇನ್ ಅವರ್ ನೆಕ್ಸ್ಟ್ ಕ್ಲಾಸ್ ವಿ ವಿಲ್ ಡಿಸ್ಕಸ್ ದ ಫ್ಯಾಕ್ಟರ್ಸ್ ಆರ್ ಮೇಜರ್ ಪ್ರಾಬ್ಲಮ್ಸ್ ಫೇಸ್ ಬೈ ದಿ ಸರ್ವಿಸ್ ಇಂಡಸ್ಟ್ರಿ ಅಂಡ್ features. Shilpa Rathod, this is your last warning. ಮತ್ತೊಮ್ಮೆ ನೀವು ಲಾ ಎಂಡ್ ಆಫ್ ದ ಮೂಮೆಂಟ್ ಎಂಡ್ ಆಫ್ ದ ಕ್ಲಾಸ್ ಬಂದು ಜಾಯ್ನ್ ಆದ್ರೆ ನಿಮ್ ಕಂಪ್ಲೇಂಟ್ ಹೋಗುತ್ತೆ ನೋಡ್ರಿ ನಿಮ್ ಮನೆಗೆ. ಇದು ನಿಮ್ ಲಾಸ್ಟ್ ವಾರ್ನಿಂಗ್ ರೀ ಶಿಲ್ಪ ರಾಥೋಡ್, ನಿನ್ನೆನು ಅದೇ ರೀತಿ ಮಾಡಿರಿ, ಇವತ್ತು ಅದೇ ರೀತಿ ಮಾಡಿರಿ, ನೆಕ್ಸ್ಟ್ ಟೈಮ್ ಹಿಂಗ್ ಮಾಡಿದ್ರೆ ನಡಲ್ರಿ. ಫಸ್ಟ್ ಅಲ್ಲಿ ಬಂದು ಆಮೇಲೆ ಲಾಸ್ಟ್ ಅಲ್ಲಿ ಬರ್ತೀರಿ ನೀವು.
ನೆಕ್ಸ್ಟ್ ಕ್ಲಾಸಿಗೆ ಮಾಡಿದ್ರೆ ನಾನು ಅಟೆಂಡೆನ್ಸ್ ಹಾಕಲ್ಲ ನಾನು. ಓಕೆ, ಸೊ ಇನ್ ನೆಕ್ಸ್ಟ್ ಕ್ಲಾಸ್ ವಿ ವಿಲ್ ಡಿಸ್ಕಸ್ ಅಬೌಟ್ ದಿ ಮೇಜರ್ ಪ್ರಾಬ್ಲಮ್ಸ್ ಫೇಸ್ಡ್ ಬೈ ದಿ ಸರ್ವಿಸ್ ಇಂಡಸ್ಟ್ರೀಸ್ ಆರ್ ಫ್ಯಾಕ್ಟರ್ಸ್ ಅಫೆಕ್ಟಿಂಗ್ ದಿ ಸರ್ವಿಸ್ ಇಂಡಸ್ಟ್ರೀಸ್. ಓಕೆ, ಆಮೇಲೆ ಫ್ರಾಂಚೈಸಸ್.